ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಸ್ನೇಹಿತರೆ, ಬಹಳ ಬಾರಿ ಕೆಮ್ಮಿಗೆ ನಾವು ಬೇರೆ ಬೇರೆ ರೀತಿಯ ಔಷಧಿಗಳನ್ನು ತೆಗೆದುಕೊಳ್ತೇವೆ. ಆದರೂ ಸಹ ಭಾಳಷ್ಟು ಬಾರಿ ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ, ಎಷ್ಟೇ ಸಿರಪ್ಪು ಮಾತ್ರೆಗಳನ್ನು ತೆಗೆದುಕೊಂಡ್ರೂ ಸಹ ಕೆಮ್ಮು ಗುಣ ಆಗ್ತಾ ಇರಲ್ಲ. ಸೊ ಕೆಮ್ಮಿಗೆ ಬೇರೆ ಬೇರೆ ಕಾರಣ ಇರಬಹುದು. ಕೆಲವೊಂದು ಸಾರಿ ನಮಗೆ ಬಾಡಿಯು ಹೀಟ್ ಆಗಿಬಿಟ್ಟು ಉಷ್ಣದಿಂದಾಗಿಯೂ ಕೂಡ ಕೆಮ್ಮಾಗತ್ತೆ. ಸೊ ಅಂಥ ಸಂದರ್ಭದಲ್ಲಿ ನಾವು ನಾರ್ಮಲ್ ಕಾಫ್ ಸಿರಫನ್ನು ತೆಗೆದುಕೊಂಡ್ರೆ ಕಡಿಮೆನೇ ಆಗಲ್ಲ. ಬೇರೆ ಮನೆಮದ್ದು ಮಾಡಿದ್ರೂ ಕೂಡ ಕಡಿಮೆ ಆಗಲ್ಲ. ಮತ್ತು ಎದೆಯಲ್ಲಿ ಕಂಜೆಷನ್ ಇದ್ದಾಗ, ಕಫ ಜಾಸ್ತಿ ಕಟ್ಟಿದಾಗಲೂ ಸಹ ಸಿಕ್ಕಾಪಟ್ಟೆ ಕೆಮ್ಮು ಕೂಡ ಬರ್ತಾ ಇರುತ್ತೆ. ಈ ಎರಡೂ ಕಾರಣಗಳು ಅಲ್ಲದೆ ನಮ್ಮ ದೇಹದಲ್ಲಿ ನಿಶಕ್ತಿ ಕೂಡ ಆಗ್ತಾ ಇರುತ್ತೆ. ನಿಶಕ್ತಿಯಿಂದಲೂ ಕೂಡ ಕೆಮ್ಮು ಆಗತ್ತೆ. ನಾರ್ಮಲ್ ಆಗಿ ಎದೆಯಲ್ಲಿ ಕಫ ಕಟ್ಟಿದಾಗ ನಾವು ಸಿರಪ್ ಅಥವಾ ಮನೇಲಿ ಮಾಡಿರುವಂತಹ ಮನೆಮದ್ದುಗಳನ್ನು ತೆಗೆದುಕೊಂಡಾಗ ಕಡಿಮೆ ಆಗ್ಬೋದು. ಆಗಲೂ ಸಹ ನಿಮಗೆ ಕೆಮ್ಮು ಜಾಸ್ತಿ ಆಗಿದೆ ಅಂತಂದರೆ ನಿಮ್ಮ ದೇಹದಲ್ಲಿ ನಿಶಕ್ತಿ ಕೂಡ ಆಗಿರ್ಬೋದು. ನಿಶಕ್ತಿಯಿಂದಲೂ ಕೂಡ ನಮಗೆ ಕೆಮ್ಮು ಜಾಸ್ತಿ ಆಗುತ್ತೆ. ಯಾವುದೇ ಮಾತ್ರೆ ಅಥವಾ ಮನೆಮದ್ದು ಮಾಡಿದ್ರೂ ಸಹ ಕಡಿಮೆ ಆಗಲ್ಲ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಿಶಕ್ತಿಯಿಂದಾಗಿರುವಂತಹ ಕೆಮ್ಮು ಹಾಗೂ ಉಷ್ಣದಿಂದಾಗಿರುವಂತಹ ಕೆಮ್ಮನ್ನು ಕಡಿಮೆ ಮಾಡಲಿಕ್ಕೆ ಒಂದು ಈಸಿಯಾಗಿರುವಂಥ ಮನೆಮದ್ದನ್ನು ನೋಡೋಣ. ಈ ಮನೆಮದ್ದನ್ನು ಮಕ್ಕಳಿಂದ ಹಿಡಿದು ದೊಡ್ಡವರು ಸಹ ತೆಗೆದುಕೊಳ್ಬಹುದು. ಮಕ್ಕಳಿಗೆ ಮಾಡಿಕೊಳ್ಳುವಾಗ ಸ್ವಲ್ಪ ಪ್ರಮಾಣದಲ್ಲಿ ಮಾಡಿಕೊಂಡ್ರೆ ಸಾಕು. ವಿಡಿಯೋದ ಕೆಳಗಡೆ ಕಾಣಿಸ್ತಿರುವಂತಹ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತುವುದರೊಂದಿಗೆ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಒಂದು ಬೆಲ್ ಐಕನ್ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಹಾಗೂ ಫಸ್ಟ್ ಆಪ್ಷನ್ ಆಲ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಸೊ ನಮಗೆ ಮೊದಲು ಹಿಪ್ಪಳಿ ಬೇಕಾಗಿರುತ್ತೆ. ಒಂದು 5 ರಿಂದ 6 ಹಿಪ್ಪಳಿ ಸಾಕಾಗುತ್ತೆ. ಸೊ ಹಿಪ್ಪಳಿ ನೋಡೋಕ್ಕೆ ಯಾವ ರೀತಿಯಲ್ಲಿ ಇರುತ್ತೆ ಅಂತ. ಸೊ ಇದನ್ನು ಇಂಗ್ಲೀಷ್ನಲ್ಲಿ ಲಾಂಗ್ ಪೆಪ್ಪರ್ ಅಂತ ಕರೀತಾರೆ. ಹಿಪ್ಪಳಿ ತಿನ್ನೋಕ್ಕೆ ಖಾರ ಆಗಿರುತ್ತೆ. ಸೊ ಹಿಪ್ಪಳಿ ನಿಮಗೆ ಯಾವುದೇ ಆಯುರ್ವೇದಿಕ್ ಶಾಪಲ್ಲಿ ಸಿಗುತ್ತೆ, ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಬೇಕಿದ್ರೆ ಅಲ್ಲಿಂದಲೂ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಸೊ ಹಿಪ್ಪಳಿ ಪುಡಿ ಸಿಕ್ಕಿದ್ರೆ ಅದನ್ನು ಕೂಡ ಬಳಸ್ಕೊಳ್ಬೋದು. ಸೊ ಈ ಹಿಪ್ಪಳಿಯನ್ನು ತೆಗೆದುಕೊಂಡು ನಾವು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಬಿಸಿ ಮಾಡಿಬಿಟ್ಟು ಇದನ್ನು ಕುಟ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ನಿಮಗೆ ಪುಡಿ ಸಿಕ್ಕಿದ್ರೆ ಅದನ್ನೇ ಬಳಸ್ಕೊಳ್ಬೋದು. ನೆಕ್ಸ್ಟ್ ನಮಗೆ ಒಂದು 6 ರಿಂದ 7 ಒಣ ಖರ್ಜೂರ ಅಂದರೆ ಉತ್ತುತ್ತಿ ಅಲ್ಲ, ಸ್ವಲ್ಪ ಹಸಿದಾಗಿರುತ್ತಲ್ವ, ಆ ಖರ್ಜೂರವನ್ನು ತೆಗೆದುಕೊಂಡಿದ್ದೇನೆ. ಖರ್ಜೂರದ ಬೀಜ ತೆಗೆದುಬಿಟ್ಟು ಇದನ್ನು ಮಿಕ್ಸಿಲಿ ಹಾಕಿಬಿಟ್ಟು ಸ್ವಲ್ಪ ಇದನ್ನು ಪೇಸ್ಟ್ ರೀತಿಯಲ್ಲಿ ಮಾಡ್ಕೊಳ್ಳೋಣ. ನೀವು ಬೇಕಿದ್ರೆ ಕುಟ್ಕೊಂಡು ಸಹ ಇದರ ನುಣ್ಣಗೆ ಒಂದು ರೀತಿ ಪೇಸ್ಟ್ ರೀತಿಯಲ್ಲಿ ಮಾಡ್ಕೊಳ್ಬೋದು. ಸೊ ಇದನ್ನು ಬಳಸೋಕ್ಕೆ ನಮಗೆ ಈಸಿ ಆಗುತ್ತೆ ಅಂದ್ಬಿಟ್ಟು ಸೊ ಈಗಾಗಲೇ ನಾನು ಈ ಥರ ಪೇಸ್ಟನ್ನು ತಯಾರಿಸ್ಕೊಂಡಿದ್ದೀನಿ. ನೀರು ಸೇರಿಸ್ಬೇಡಿ, ಹಾಗೇ ನೀವು ಸ್ವಲ್ಪ ಪೇಸ್ಟ್ ರೀತಿಯಲ್ಲಿ ಅಥವಾ ಗ್ರೈಂಡ್ ಆದರೆ ಸಾಕು ಇದು. ಸೊ ಅದಾದ ನಂತರ ನಮಗೆ ಜೇಸ್ಟ್ ಮದ್ದು ಬೇಕಾಗಿರುತ್ತೆ. ಇದು ನಮ್ಮ ಸ್ಕಿನ್ನಿಗಲ್ಲದೆ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಕೆಮ್ಮಿಗಂತೂ ಹಾಗೂ ಗಂಟಲಿನ ಕೆರೆತದಲ್ಲಂತೂ ಇದು ಒಂದು ಉತ್ತಮವಾದಂಥ ಮದ್ದು ಅಂತ ಹೇಳ್ಬೋದು. ಸೊ ಈ ಮಧುರ, ಜೇಸ್ಟ್ ಮಧು ಅಥವಾ ಇಂಗ್ಲೀಷ್ನಲ್ಲಿ ಲಿಕೋರೈಸ್ ಅಂತ ಹೇಳ್ತಾರೆ. ಸೊ ಈ ಥರ ಪುಡಿಯನ್ನು ಬಳಸ್ತಾ ಇದ್ದೀನಿ. ಖರ್ಜೂರದ ಪೇಸ್ಟನ್ನು ತಯಾರಿಸ್ಕೊಂಡಿದ್ವಲ್ಲ, ಅದಕ್ಕೆ ನಾವು 1 ಚಮಚದಷ್ಟು ಶುದ್ಧ ಜೇನುತುಪ್ಪವನ್ನು ಸೇರಿಸ್ಕೊಳ್ಳೋಣ. ಜೇನುತುಪ್ಪ ಆದಷ್ಟು ಆರ್ಗ್ಯಾನಿಕ್ ಆಗಿದ್ದರೆ ಬಹಳ ಒಳ್ಳೆಯದು. ಅದಾದ ನಂತರ ಹಿಪ್ಪಳಿ ಪುಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ. ಹಾಗೂ 1/4 ಚಮಚದಷ್ಟು ಜೇಸ್ಟ್ ಮಧುವನ್ನು ಕೂಡ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದಕ್ಕೊಂದು ಕೈಗಳಿಂದಲೇ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದಕ್ಕೆ ಒಂದು 1/4 ಚಮಚದಷ್ಟು ಶುದ್ಧವಾದಂತಹ ತುಪ್ಪ ಇದ್ದರೆ, ಆಕಳ ತುಪ್ಪ ಇದ್ದರೆ ಸೇರಿಸ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಚೆನ್ನಾಗಿ ಎಲ್ಲವನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಸೊ ಈ ರೀತಿ ನೀವು ಟ್ಯಾಬ್ಲೆಟ್ ಥರ ಮಾಡಬೇಕಾಗತ್ತೆ. ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡ್ಕೊಳ್ಳಿ, ಅಥವಾ ನೀವು 1 ಚಮಚದಷ್ಟು ತೆಗೆದುಕೊಂಡ್ರೂ ಕೂಡ ಪರವಾಗಿಲ್ಲ. ಮಕ್ಕಳಿಗೆ ಕೊಡೋದಾದರೆ ಒಂದು ಅರ್ಧ ಚಮಚದಷ್ಟು ಕೊಡಿ, ದೊಡ್ಡವರಿಗೆ 1 ಚಮಚದಷ್ಟು ಕೊಡಿ. ಸೊ ಇದನ್ನು ನೀವು ರಾತ್ರಿ ವೇಳೆ ತಿನ್ನೋದ್ರಿಂದ ಬಹಳನೇ ಇಫೆಕ್ಟಿವ್ ಆಗಿ. ರಾತ್ರಿ ವೇಳೆ ನೀವು ಈ ಉಂಡೆಯನ್ನು ಬಾಯಿಗೆ ಹಾಕ್ಕೊಂಡು ಚಿಪ್ಪೋದ್ರಿಂದ ಕೆಮ್ಮು ಕಡಿಮೆ ಆಗುತ್ತೆ. ಸೊ ಇದು ಒಂದು ಇನ್ಸ್ಟೆಂಟ್ ಆಗಿರುವಂತಹ ಮನೆಮದ್ದು, ತುಂಬಾ ಇಫೆಕ್ಟಿವ್ ಆಗಿದೆ. ಒಂದೇ ಸರಿ ಮಾಡಿಕೊಂಡ್ರೂ ಸಹ ನಿಮಗೆ ರಿಸಲ್ಟ್ ಬರುತ್ತೆ, ಅಷ್ಟು ಚೆನ್ನಾಗಿದೆ ಈ ಮನೆ. ಮತ್ತು ಈ ಮನೆಮದ್ದನ್ನು ನೀವು ಒಂದು 3 ದಿನನಾದರೂ ಕಂಟಿನ್ಯೂ ಮಾಡಬೇಕಾಗತ್ತೆ. 3 ದಿನದಲ್ಲಿ ಸಂಪೂರ್ಣವಾಗಿ ನಿಮಗಾಗಿರುವಂತಹ ಕೆಮ್ಮು ಪೂರ್ತಿಯಾಗಿ ಗುಣ ಆಗುತ್ತೆ. ಸೊ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಬೋದು, ಶೇರ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಥ್ಯಾಂಕ್ ಯು.